ಹಾಯ್, ವೆಲ್ಕಮ್ ಟು ದ ಚಾನಲ್. ಇವತ್ತು ನಾನು ಒಂದು ಹೆಲ್ದಿ ಬ್ರೇಕ್ಫಾಸ್ಟ್, ಅದ್ರ ಜೊತೆಗೆ ಹೆಲ್ದಿ ಸ್ವೀಟ್ಸ್, ಹೆಲ್ದಿ ಸ್ನ್ಯಾಕ್ಸ್ ಎಲ್ಲದ್ರದ್ದು ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಐ ಹೋಪ್ ನನ್ನ ಈ ವಿಡಿಯೋನ ನೀವೆಲ್ಲರೂ ಇಷ್ಟಪಡ್ತೀರಾ, ಎಂಜಾಯ್ ಮಾಡ್ತೀರಾ, ಇವನ್ ಕುಕ್ ಮಾಡ್ತೀರಾ ನೀವು ಕೂಡ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ಯೂಶಲಿ ನೈಟೇ ಪ್ಲ್ಯಾನ್ ಮಾಡ್ಕೋತೀನಿ ಏನು ಕುಕ್ ಮಾಡಬೇಕು ಅಂತ. ಈವನ್ ಅದ್ರ ಜೊತೆಗೆ ನನ್ನ ಹಸ್ಬೆಂಡ್ಗೆ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಅವರಿಗೆ ಮಧ್ಯಾಹ್ನಕ್ಕೆ ಅಂತ ಹೇಳಿ ಸಾಂಬಾರು ಕೂಡ ರೆಡಿ ಮಾಡಿ ಇಡಬೇಕು. ಸೊ ಹಾಗಾಗಿ ನಾನು ಫಸ್ಟು ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಫಸ್ಟು ನಾನು ಬೇಳೆನ ಸ್ವಲ್ಪ ಬಿಸಿ ಆಗಲಿ ಅಂತ ಫಸ್ಟೇ ಬೇಳೆ ಹಾಕಿ, ನೀರು ಹಾಕಿ, ಉಪ್ಪು ಹಾಕಿ ಅದು ಚೆನ್ನಾಗಿ ಬೆಂದ ಮೇಲೆ ನಾನು ಅದಕ್ಕೆ ಈರುಳ್ಳಿ, ಟೊಮೆಟೊ ಮತ್ತು ನಮ್ಮ ಮನೆಯಲ್ಲೇ ಇರುವಂತಹ ಸಾಂಬಾರು ಪುಡಿ ಕೂಡ ಹಾಕೋತಿದ್ದೀನಿ. ಸೊ ಇದಿಷ್ಟನ್ನು ಹಾಕಿ ಫಸ್ಟು ನಾನು ಎಲ್ಲ ಮಿಕ್ಸ್ ಮಾಡಿ ಅದನ್ನು ಕೂಗಕ್ಕೆ ಇಡ್ತಿದ್ದೀನಿ. ಒಂದೆರಡು ವಿಜುವಲ್ ಬರೋಷ್ಟರೊಳಗೆ ನಾನಿವಾಗ ಹೆಲ್ದಿ ಸ್ವೀಟ್ ಅಂತ ಹೇಳಿದ್ದೆ ಅಲ್ಲ, ಸೊ ಹಾಗಾಗಿ ಪಪ್ಪಾಯದ್ದು ಹಲ್ವಾ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಏನಕ್ಕೆ ಮಾರ್ನಿಂಗ್ ಫಸ್ಟೇ ನಾನು ಸ್ವೀಟ್ ಮಾಡ್ತಾ ಇದ್ದೀನಿ ಅನ್ಕೋತಿದ್ದೀರಾ? ಇಲ್ಲಿ ನಾನು ಯಾವುದಾದ್ರೂ ಒಂದು ಸ್ವೀಟ್ ಮಾಡಿ ದೇವ್ರ ಮುಂದೆ ಇಡೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಮನೆಯಲ್ಲಿ ಪಪ್ಪಾಯ ಇತ್ತು. ಸೊ ಪಪ್ಪಾಯ ಹಲ್ವಾ ಮಾಡೋಣ ಅಂತೇಳಿ ಫಸ್ಟು ನಾನು ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ನ ಎಲ್ಲನೂ ಕರ್ಕೊಂಡಿದ್ದೀನಿ. ನಿಮ್ಗೆ ಮನೆಯಲ್ಲಿ ಯಾವುದಿರುತ್ತೆ ಆ ಡ್ರೈ ಫ್ರೂಟ್ಸ್ನ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಅದೇ ಇದಕ್ಕೆ ಪ್ಯಾನಿಗೆ ನಾನು ಪಪ್ಪಾಯ ತೊಗೊಂಡಿದ್ದೀನಿ. ಒಂದು ಕಂಪ್ಲೀಟ್ ಒಂದು ಮೀಡಿಯಮ್ ಸೈಜ್ ಪಪ್ಪಾಯನ ಚೆನ್ನಾಗಿ ಗ್ರೇಟ್ ಮಾಡಿ ತೊಗೊಂಡಿದ್ದೀನಿ. ಗ್ರೇಟ್ ಅಂದರೆ ತುರ್ಕೊಂಡು. ಇದು ಪಪ್ಪಾಯ ದಲ್ಲೇ ನೀರಿರೋದ್ರಿಂದ ಸೊ ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಜಾಸ್ತಿ ನಾವು ನೀರು ಹಾಕೋ ನೆಸೆಸಿಟಿ ಏನಿಲ್ಲ. ಇದು ಸ್ವೀಟಿಗೆ ಶುಗರ್ ಅದು ಇದು ಎಲ್ಲ ಹಾಕ್ತೀವಿ. ಆದಷ್ಟು ನಾನು ಕಮ್ಮಿ ಶುಗರ್ ಯೂಸ್ ಮಾಡೇ ಈ ಸ್ವೀಟ್ ಮಾಡ್ತೀನಿ. ಯಾಕೆಂದರೆ ಇದರಲ್ಲೇ ಆಲ್ರೆಡಿ ಸ್ವೀಟ್ ಇರುತ್ತೆ, ಜಾಸ್ತಿ ನೆಸೆಸಿಟಿ ಇಲ್ಲ. ಸೊ ನಾನು ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಬೆಲ್ಲ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ಗಿಂತನೂ ಸ್ವಲ್ಪ ಚಿಕ್ಕದೇ ಇತ್ತು ಬೆಲ್ಲ. ಸೊ ಹಾಗಾಗಿ ಒಂದು ಬೆಲ್ಲನ ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸಕ್ಕರೆ ಕೂಡ ಮಿಕ್ಸ್ ಮಾಡಿಕೊಂಡು ಅದು ಚೆನ್ನಾಗಿ ಬೆಂದ ಮೇಲೆ ಅದು ಫುಲ್ ಸಾಫ್ಟ್ ಆಗುತ್ತೆ. ನಿಮಗೆ ನೋಡಿದರೆ ಗೊತ್ತಾಗುತ್ತೆ ಫಸ್ಟ್ ಯಾವ ಥರ ಇತ್ತು, ಅದು ಫ್ರೈ ಮಾಡ್ತಾ ಯಾವ ಥರ ಆಯಿತು ಅಂತ. ಫೈನಲಿ ಆದಮೇಲೆ ಬೆಲ್ಲ ಕರಗೋ ಅಷ್ಟರ ಒಳಗೂ ಚೆನ್ನಾಗಿ ತಿರುಗಿಸ್ಕೊಬೇಕು. ಅದು ತಿರ್ಸ್ಕೊಂಡ್ಮೇಲೆ ಫುಲ್ ಸ್ವಲ್ಪ ಗಟ್ಟಿ ಬರುತ್ತೆ. ಇದು ಆ್ಯಕ್ಚುಲಿ ಕಾಯಲ್ಲಿ ಕೂಡ ನಾವು ಮಾಡ್ಬೋದು. ಪಪ್ಪಾಯ ಕಾಯಿ ಇರುತ್ತಲ್ಲ ಅದರಲ್ಲಿ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಆ್ಯಕ್ಚುಲಿ ಕಾಯಿ ತೊಗೊಬಂದಿದ್ದು, ಮಾಡೋಷ್ಟರೊಳಗೆ ಹಣ್ಣಾಗ್ಬಿಡ್ತದು. ಏನು ಹೇಳ್ಬೇಕಂದ್ರೆ ಈ ಪಪ್ಪಾಯದಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ತುಂಬ ಜನಕ್ಕೆ ಗೊತ್ತಿರುತ್ತೆ. ಅದಾದಮೇಲೆ ನಾನು ಫೈನಲ್ ಆಗಿ ಸ್ವಲ್ಪ ಹಾಲು ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಬಾದಾಮ್ ಪೌಡರು ಕೂಡ ಹಾಕೋತಿದ್ದೀನಿ ಟೇಸ್ಟಿಗೋಸ್ಕರ. ಈ ಬಾದಾಮ್ ಪೌಡರ್ ಹಾಕೋದ್ರಿಂದ ತುಂಬಾ ಟೇಸ್ಟ್ ಅನಿಸುತ್ತೆ. ಅದರಲ್ಲಿ ವೈಟಮಿನ್ ಸಿ ಇರುತ್ತೆ. ಸ್ಕಿನ್ ಅಂತೂ ತುಂಬಾ ಚೆನ್ನಾಗಿ ಗ್ಲೋ ಮಾಡುತ್ತೆ ಪಪ್ಪಾಯ ಬೆಳಗ್ಗೆ ಹೊತ್ತು ತಿನ್ನೋದ್ರಿಂದ. ಲಾಸ್ಟಲ್ಲಿ ಫೈನಲಿ ನಾವು ಫ್ರೈ ಮಾಡ್ಕೊಂಡಿರೋ ಡ್ರೈ ಫ್ರೂಟ್ಸ್ ಕೂಡ ಅದರಲ್ಲಿ ಮಿಕ್ಸ್ ಮಾಡಿದ್ರೆ ನಮ್ಮ ಹಲ್ವಾ ರೆಡಿ, ಪಪ್ಪಾಯ ಹಲ್ವಾ. ಸೊ ಹೆಲ್ದಿನೂ ಕೂಡ ಜೊತೆಗೆ ಸ್ವೀಟು ಕೂಡ. ನಾನು ಕುಕ್ಕರಲ್ಲಿ ಬೇಳೆ ಸಾರಿಗೆ ಆಲ್ರೆಡಿ ಇಟ್ಟಿದ್ದೆ ಅಲ್ಲ, ಸೊ ಅದು ಚೆನ್ನಾಗಿ ಕೂಲ್ ಆಗಿದೆ. ಇವಾಗ ನಾನು ಒಂದು ಜಾರಿಗೆ ಸ್ವಲ್ಪ ಕಾಯಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಅರಿಶಿನ ಹಾಕಿ ರುಬ್ಕೋತಿದ್ದೀನಿ. ನಾನು ಬೆಳ್ಳುಳ್ಳಿ ಯಾಕೆ ಒಗ್ಗರಣೆಗೆ ಹಾಕ್ದೆ ರುಬ್ಕೋತಿದ್ದೀನಿ ಅಂದರೆ ನನ್ನ ಹಸ್ಬೆಂಡ್ ಒಗ್ಗರಣೆಗೆ ಹಾಕಿದರೆ ಅದನ್ನು ತೆಗೆದು ಸೈಡಿಗೆ ಇಡ್ತಾರೆ, ತಿನ್ನಲ್ಲ. ಸೊ ಈ ಥರ ಮಿಕ್ಸ್ ಮಾಡಿ ಕೊಟ್ಟರೆ ಅವರಿಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ಈ ಥರ ಮಾಡ್ತಿದ್ದೀನಿ. ಸೊ ಅದ್ರ ಜೊತೆಗೆ ಇವಾಗ ಒಗ್ಗರಣೆ ಮಾಡ್ಕೋತಿದ್ದೀನಿ. ಒಂದು ಪಾತ್ರೆಗೆ ಮಾಮೂಲಿ ಒಗ್ಗರಣೆಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಥರ ಸಾಸಿವೆ, ಒಣಮೆಣಸಿನ್ಕಾಯಿ, ಅದ್ರ ಜೊತೆಗೆ ನಾನೇನು ಕುಗ್ಸ್ಕೊಂಡಿದ್ದೆ ಅದನ್ನು ಹಾಕಿ ಕರಿಬೇವಿನ ಸೊಪ್ಪು ಕೂಡ ಅದರೊಳಗೆ ಮಿಕ್ಸ್ ಮಾಡಿಕೊಂಡೆ. ಈವನ್ ನಾನೇನು ರುಬ್ಕೊಂಡಿದ್ನೋ ಕಾಯಿ ಅದನ್ನು ಕೂಡ ಇದರೊಳಗೆ ಹಾಕಿ 2-3 ಮಳೆ ಬಂದಮೇಲೆ ಚೆನ್ನಾಗಿ ಕುದ್ಮೇಲೆ, ಅದು ಆಲ್ರೆಡಿ ನಾವು ಕುಗ್ಸಿರೋದ್ರಿಂದ ಜಾಸ್ತಿ ಕುದಿಸೋ ನೆಸೆಸಿಟಿ ಇಲ್ಲ, ಸ್ವಲ್ಪ ಕುದಿದ್ರೆ ಸಾಕು. ಅದಕ್ಕೆ ಲಾಸ್ಟಲ್ಲಿ ಗಾರ್ನಿಷಿಗೆ ಮತ್ತು ಹೆಲ್ದಿಯಾಗಿ ತಿನ್ಬೋದಲ್ಲ, ಸೊ ಹಾಗಾಗಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ಮುಗಿಸಿದೆ. ಸಾಂಬಾರು ಕೂಡ ರೆಡಿ ಆಯಿತು. ಇವಾಗ ಬ್ರೇಕ್ಫಾಸ್ಟ್ ಸರಿದೆ. ಬ್ರೇಕ್ಫಾಸ್ಟಿಗೆ ನಾನು ಏನು ಮಾಡ್ತಿದ್ದೀನಿ ಅಂದರೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ನಾನು ಈ ಥರ ಬೀನ್ಸು ಕ್ಯಾರೆಟ್ನ ನಾನು ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಈ ಕಟ್ ಮಾಡ್ಕೊಂಡಿರೋ ಬೀನ್ಸು ಕ್ಯಾರೆಟನ್ನು ಇದರೊಳಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ಎಣ್ಣೆಯಲ್ಲಿ. ಸ್ವಲ್ಪ ಸಾಲ್ಟು ಕೂಡ ಅದಕ್ಕೆ ಮಿಕ್ಸ್ ಮಾಡ್ಕೋತೀನಿ, ಬೇಗ ಬೇಯುತ್ತೆ, ಈವನ್ ಟೇಸ್ಟ್ ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳಿ. ಆಮೇಲೆ ನಾನು ಒಂದು ಸ್ವಲ್ಪ
ಕ್ಯಾಬೇಜ್ ಇತ್ತು ಮನೆಯಲ್ಲಿ, ಕ್ಯಾಬೇಜು ಮತ್ತು ಆನಿಯನ್ ಎರಡೂ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಸೊ ನಾವು ವೆಜಿಟೇಬಲ್ಸ್ ಈ ಥರ ಕೆಲವ್ರಿಗೆ ಇಷ್ಟ ಆಗಲ್ಲ ತಿನ್ನೋಕ್ಕೆ, ಅಂಥವರು ಈ ಥರ ಲೈಕ್ ಫ್ರೈ ಮಾಡಿ ಈ ಥರ ತಿನ್ನೋದ್ರಿಂದ ತುಂಬ ಟೇಸ್ಟು ಇರುತ್ತೆ, ತುಂಬ ಹೆಲ್ದಿ ಕೂಡ. ನಮ್ಮ ಬಾಡಿಗೆ ಡೈಲಿ ಏನಾದರೂ ವೆಜಿಟೇಬಲ್ಸ್ ಈ ಥರ ಡೈಲಿ ಒಂದನ್ನೇ ತಿಂದು ಬೇಜಾರಾಗಿರುತ್ತಲ್ಲ, ಸೊ ಈ ಥರ ಡಿಫ್ರೆಂಟಾಗಿ ಮಾಡಿಕೊಂಡು ತಿನ್ನೋದ್ರಿಂದ ಚೆನ್ನಾಗೂ ಇರುತ್ತೆ. ಅದ್ರ ಜೊತೆಗೆ ನಾನಿವಾಗ ಸ್ವಲ್ಪ ಅವಲಕ್ಕಿ ನೆನೆಸ್ಕೊಂಡಿದ್ದೆ. ಸೊ ಆ ಸ್ವಲ್ಪ ಅವಲಕ್ಕಿ ಕೂಡ ನಾನು ಇದಕ್ಕೆ ಹಾಕ್ಕೊಂಡೆ. ಈವನ್ ಇದು ಎಷ್ಟು ಡಯಟ್ ಬ್ರೇಕ್ಫಾಸ್ಟು ಅಷ್ಟೇ ಹೆಲ್ದಿ ಕೂಡ. ಇದು ಏನು ನಾನು ಇದ್ರ ಜೊತೆಗೆ ಆಲ್ರೆಡಿ ಸ್ವಲ್ಪ ಟರ್ಮರಿಕ್ ಕೂಡ ಹಾಕಿದ್ದೆ, ನಾನು ಹೇಳೋದು ಮಿಸ್ ಮಾಡಿದೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ನಿಂಬೆಹಣ್ಣು ಕೂಡ ಹಿಂಡ್ಕೊಂಡೆ. ಇದಕ್ಕೆ ನಿಮಗೆ ಬೇಕಂದರೆ ಸ್ವಲ್ಪ ಪೆಪ್ಪರ್ ಪೌಡರು, ಚಿಲ್ಲಿ ಪೌಡರ್, ನಿಮ್ಗೆ ಇನ್ನೊಂಚೂರು ಖಾರ ಬೇಕು ಅಂದರೆ. ನಾನು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ, ಹಾಗಾಗಿ ನಾನು ಏನೂ ಹಾಕಿಲ್ಲ. ಲಾಸ್ಟಲ್ಲಿ ನಿಂಬೆಹಣ್ಣು ಹಿಂಡಿ ಹೆಲ್ದಿ ಬ್ರೇಕ್ಫಾಸ್ಟ್ ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ. ಈವನ್ ಡಯಟ್ ಫುಡ್ ಕೂಡ. ಫೈನಲಿ ಸ್ನ್ಯಾಕ್ಸ್ ಟೈಮ್. ನಾನು ಮಾರ್ನಿಂಗ್ ಎಲ್ಲ ಫಿನಿಷ್ ಮಾಡಿ ವರ್ಕ್ ಹೋಗಿದ್ದು ಬಂದಮೇಲೆ ಏನಾದರೂ ತಿನ್ಬೇಕನ್ಸಿತ್ತು. ನಾನು ಮನೆಯಲ್ಲಿ ತೊಂಡೆಕಾಯಿ ತಂದಿದ್ದೆ, ಅದು ಸ್ವಲ್ಪ ಹಣ್ಣಾಗಿಬಿಟ್ಟಿತ್ತು. ಸೊ ಪಲ್ಯ ಮಾಡೋಣ ಅಂದರೆ ಸ್ವಲ್ಪ ಹುಳಿ ಬರುತ್ತೆ, ನನ್ನ ಹಸ್ಬೆಂಡಿಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಅಂದ್ಕೊಂಡೆ ಅದರಲ್ಲಿ ಕಬಾಬ್ ಮಾಡೋಣ ಅಂತ ಹೇಳಿ ನಾನು ಒಂದು ತೊಂಡೆಕಾಯಿನ ಒಂದು 6 ಪೀಸಸ್ ಆರ್ 4 ಪೀಸಸ್, ಆ ಸೈಜ್ ಮೇಲೆ ಡಿಪೆಂಡು. ಸ್ವಲ್ಪ ಈ ಥರ ರೆಡ್ ಆಗೋಗಿದೆ ಅಂದರೆ, ಹಣ್ಣಾಗಿದೆ ಅಂದರೆ ತೊಂಡೆಕಾಯಿ ಹುಳಿ ಬಂದೇ ಬರುತ್ತೆ. ನನಗೆ ಸ್ವಲ್ಪ ಹುಳಿ ಆಗಿದ್ರೆ ತುಂಬಾ ಇಷ್ಟ ಆಗುತ್ತೆ, ಆದರೆ ನನ್ನ ಹಸ್ಬೆಂಡಿಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಮಾಡೋಣ ಅಂತ ಹೇಳಿ ಕಬಾಬ್ ಥರ ಮಾಡಿದರೆ ತಿಂತಾರೆ ಅವರು ಕೂಡ. ಹಾಗಾಗಿ ನಾನು ಎಲ್ಲನೂ ಕಟ್ ಮಾಡಿ ರೆಡಿ ಮಾಡ್ಕೊತಿದ್ದೀನಿ. ಇದು ಹೆಲ್ದಿ ಕೂಡ. ಯಾರಿಗೆಲ್ಲ ತೊಂಡೆಕಾಯಿ ಇಷ್ಟ ಆಗಲ್ಲ ಈ ಥರ ಟ್ರೈ ಮಾಡಿ, ಡೆಫಿನೆಟ್ಲಿ ನೀವು ಕೂಡ ತಿಂತೀರಾ. ಇಷ್ಟ ಇಲ್ಲದೆ ಇದ್ದವರು ಕೂಡ ತಿಂತಾರೆ. ಪಲ್ಯ ಮಾಡಿ ಬೋರ್ ಆಗಿರುತ್ತಲ್ವಾ, ಸೊ ಈವ್ನಿಂಗ್ಗೆ ಹೆಲ್ದಿ ಕೂಡ, ಸ್ನ್ಯಾಕ್ಸ್ ಕೂಡ. ಹೌದು, ಡೀಪ್ ಫ್ರೈ ಮಾಡೋದು ಅಷ್ಟು ಒಳ್ಳೆಯದಲ್ಲ, ಬಟ್ ಅಪರೂಪಕ್ಕೊಂದ್ಸಲ ಮಾಡ್ಕೊಂಡು ತಿಂದರೆ ಅದೇನು ಪ್ರಾಬ್ಲಮ್ ಇಲ್ಲ. ಸೊ ನಾನಿವಾಗ ಒಂದು ಬೌಲಿಗೆ 1 ಸ್ಪೂನ್ ಮೈದಾ ಹಿಟ್ಟು ಮತ್ತು 2 ಸ್ಪೂನ್ ಕಾರ್ನ್ಫ್ಲವರ್ ಹಿಟ್ಟು ಕೂಡ ಹಾಕ್ಕೊಂಡೆ. ಸ್ವಲ್ಪ ಕಬಾಬ್ ಪೌಡರ್ ಮಿಕ್ಕಿದ್ದು ಮನೆಯಲ್ಲಿ, ಅದನ್ನು ಕೂಡ ನಾನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಅದನ್ನು ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಮಿಕ್ಸ್ ಮಾಡಿ, ಧನಿಯಾ ಪೌಡರ್, ಹಾಗೆ ಸ್ವಲ್ಪ ಮೊಸರು ಕೂಡ ಮಿಕ್ಸ್ ಮಾಡಿಕೊಂಡೆ. ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡೆ. ತುಂಬಾ ತೆಳ್ಳಗೂ ಕಲಿಸಿಲ್ಲ, ನಾವು ಬಜ್ಜಿ ಎಲ್ಲ ಯಾವ ಥರ ಹಾಕ್ತೀವಿ ಅದಕ್ಕೆ ಕಲಿಸ್ಕೊಂಡು ಮಿಕ್ಸ್ ಮಾಡಿ ಒಂದು 30 ಮಿನಿಟ್ಸ್ ಮ್ಯಾರಿನೇಟ್ ಮಾಡೋದಕ್ಕಿಟ್ಟೆ. ಇನ್ ಬಿಟ್ವೀನ್ ನಾನು ಒಂದು ನಿಂಬೆಹಣ್ಣು ಕೂಡ ಹಿಂಡೆ, ನಾನು ಮರ್ತ್ಬಿಟ್ಟಿದ್ದೆ. ಸೊ ಹಾಗಾಗಿ ಮಧ್ಯದಲ್ಲಿ ತೆಗೆದು ನಿಂಬೆಹಣ್ಣು ಹಿಂಡಿ ಸ್ವಲ್ಪ ಒಂದು 30 ಮಿನಿಟ್ಸ್ ಮ್ಯಾರಿನೇಟಿಗೆ ಇಟ್ಟೆ. ಟೈಮ್ ಇಲ್ಲ ಅಂದರೆ ಇಮಿಡಿಯೇಟ್ ಕೂಡ ಹಾಕ್ಬೋದು, ಬಟ್ ಮ್ಯಾರಿನೇಟ್ ಆಗೋಕ್ಕಿಟ್ರೆ ನಿಮಗೆ ಗೊತ್ತಿದೆ ಸ್ವಲ್ಪ ಎಲ್ಲ ಅದರದ್ದು ಮಸಾಲೆ ಎಲ್ಲ ಹೀರ್ಕೊಂಡಿರುತ್ತಲ್ಲ, ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಮ್ಯಾರಿನೇಟ್ ಆದಮೇಲೆ ಇದು ಎಣ್ಣೆ ಕಾದಿದೆ. ಸೊ ಒಂದೊಂದನ್ನೇ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಡೆಫಿನೆಟ್ಲಿ ಇದು ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ಈವನ್ ನಾನು ಇದು ನೈಟ್ ಈವ್ನಿಂಗ್ ಸ್ನ್ಯಾಕ್ಸ್ ಏನಿತ್ತು ಅದನ್ನು ಮಾರ್ನಿಂಗ್ ಇದನ್ನು ಬೇಕಾದರೆ ನಾವು ಇಟ್ಟು ತಿನ್ಬೋದು, ತುಂಬ ಸ್ಪಾಯ್ಲ್ ಆಗಲ್ಲ. ನಾನು ಮಾರ್ನಿಂಗ್ ಕೂಡ ಕಂಪನಿಗೆ ತೊಗೊಂಡು ಹೋಗಿದ್ದೆ, ನನ್ನ ಫ್ರೆಂಡ್ಸಿಗೆಲ್ಲ ಕೊಟ್ಟೆ. ತುಂಬಾ ಚೆನ್ನಾಗಿದೆ. ರಿಯಲಿ ನಮ್ಗೆ ಗೊತ್ತಿರಲಿಲ್ಲ ಈ ಥರ ಒಂದು ಮಾಡ್ಬೋದು ಕಬಾಬ್ ಇದ್ರದ್ದು ಅಂತ. ತುಂಬಾ ಚೆನ್ನಾಗಿದೆ ಅಂತ ಹೇಳಿದರು. ಐ ಹೋಪ್ ಅವರೆಲ್ಲ ನನ್ನ ಈ ವ್ಲಾಗಿಗೆ ಕಮೆಂಟ್ ಹಾಕ್ತಾರೆ ಟೇಸ್ಟ್ ಮಾಡಿದವರು. ನೀವು ಕೂಡ ಟ್ರೈ ಮಾಡಿ. ಐ ಹೋಪ್ ಇವತ್ತು ನನ್ನ ಈ ಎಲ್ಲ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಕೂಡ ಕುಕ್ ಮಾಡ್ತೀರಾ. ಇವನ್ ಮಾಡಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು.